हाय एवरीवन, वेलकम बैक टू माय यूट्यूब चैनल सिटी अपडेट के स्वागत वीडियोली के सी टी बेस्ट ब्रांच यूर टाप कंपनी कड़े यू अब स्कोप ये सैलरी यहाँ है अद रीति अब्रोडल सैलरी यहाँ है टाप कंपनी यू अद कंप्लीट महिता तेजकोड़ती चानल के वसुबर सब्सक्रेब सब्सक्रेब आगो वीडियो इश्त लाइक लिस्ट आफ ब्रांच ना बेस्ट ब्रांचस्त चूजी मोदी बंदू नंबर वन अंड टाप ब्रांच बंदूँ प्रेसेंट कंप्यूटर साइंस एंड इंजीनियरिंग निम्न गोतिर इत कोर इयर अंडर अंडर ग्रेजुएशन कोर्स इंजीनियरिंग नाकु वर्ष सेम एज यूजल एट्थ जावा पाइथन पी एच पी ईटी सी नहीं लर्न निम्न गए अलग निम्हे नोड़े टाप कंपनी आपल माइक्रोसॉफ्ट हिड़ू इंफोसिस गूगल अमेज़न माइक्रोसॉफ्ट फेसबुक अडोब एक्सेंचर यह रीति IBM यह रीति बेस्ट बेजन टाप कंपनी इतू हाईएस्ट पेडिंग टाप कंपनी इतवे नंतर इतना गुड स्कोप है नंतर सैलरी एस्त अनलिस अवरेज सैलरी बंदू 5 लाख पर एनम टू 6 लाख पर एनम अवरेज सैलरी बरते अकॉर्डिंग टू रिपोर्ट प्रकार 5 टू 6 लाख पर एनम हाईएस्ट सैलरी बंदू 20 लाख पर एनम अवरेज सैलरी इन अब्रोडल निम्हे 22,000 डॉलर पर एनम निम्हे अब्रोडल सैलरी सैलरी पैक बंदू प्रोवाइड आगते नंबर टू इलेक्ट्रॉनिक एंड कम्युनिकेशन इतनी माइक्रो प्रोसेसर डिवाइसेस डिजिटल एनालॉग कम्युनिकेशन अदर बैगे इंटीग्रेटेड सर्किट मत सैटेलाइट कम्युनिकेशन इतर बैगे डीप इलेक्ट्रॉनिक एंड कम्युनिकेशन ब्रांच लर्न नंतर मेन टाप टू ब्रांच आगे नंतर टाप कंपनी हेवेल्स बजाज इलेक्ट्रॉनिक्स अनिवेल 3M इंडिया फिलिप्स इलेक्ट्रॉनिक इंडिया बॉस्किन इंडिया सूर्य रोशन लिमिटेड यह रीति टाप पेड टाप हायरिंग कंपनी इवे टाप आगे नंतर निम्हे सैलरी नोड़े अवरेज बंदू 4.6 लाख पर एनम टू 6 लाख पर एनम निम्हे अराउंड सैलरी एक्सपेक्ट मातीवे हाईएस्ट सैलरी बंदू 10 लाख पर एनम अब हाईएस्ट सैलरी अवरेज आगे नर फारी बंदू 20,000 डॉलर अवरेज सैलरी थर्ड बंदू केमिकल इंजीनियरिंग इतने स्कोप केमिकल इंजीनियरिंग कूड़ा इमेंगे केमिकल्स मेटीरियलसु अद्र बे लार्ज स्केल मैनुफैक्चर प्रोड्यूस केमिकलसु अद्र बे डेलैटिक स्टडी इतने वन आफ द बेस्ट ब्रांच आगे जास्त कॉलेजसली अवेलेबल केमिकल इंजीनियरिंग नंतर इतना सैलरी नोड़े अवरेज सैलरी सारी टाप कंपनी नोड़े इंडियन आयिल भारत पेट्रोलियम रिलायंस इंडस्ट्रीज अनिवेल फर्स्ट स्टूडेंट आदित्य बिर्ला ग्रुप हिंदुस्तानी कार्बोनेटेड केमिकल लिमिटेड इंडिया गल्फ एंटरटेनमेंट लिमिटेड यह रीति मोस्ट ऑफ द टॉप हायरिंग कंपनी अंडर केमिकल इंजीनियरिंग इतने स्कोप आगे टॉप 3 ब्रांच आगे ನಂತರ ಅವರೇಜ್ ಸ್ಯಾಲರಿ ನೋಡೋದಾದ್ರೆ ಅರೌಂಡ್ 5 ಲ್ಯಾಕ್ ಪರ್ ಅನ್ನ ಬಿಟ್ಟು 7 ಲ್ಯಾಕ್ ಪರ್ ಅರೌಂಡ್ ಅವರೇಜ್ ಇರುತ್ತೆ ಸ್ಯಾಲ್ರಿ ಹೈಯೆಸ್ಟ್ ಸ್ಯಾಲರಿ ಬಂದುಬಿಟ್ಟು ಅವರೇಜ್ ಆಗಿ 12 ಲ್ಯಾಕ್ ಪರ್ ಅನ್ನ ನಿಮಗೆ ಅವರೇಜ್ ಆಗಿ ಹೈಯೆಸ್ಟ್ ಸ್ಯಾಲರಿ ಇರ್ತದೆ ಅದು ಅವರೇಜ್ ಸ್ಯಾಲರಿ ಹೇಳ್ತಿರೋದು ಹೈಯೆಸ್ಟ್ ಕೂಡ ಇರ್ತದೆ ಅಬ್ರೋಡಲ್ಲಿ ನಿಮಗೆ 20,000 ಡಾಲರ್ ಬಂದುಬಿಟ್ಟು ಪರ್ ಅನ್ನ ಸ್ಯಾಲರಿಯನ್ನು ಪಡ್ಕೋತಾರೆ ನಂತರ ಟಾಪ್ 4 ಬ್ರಾಂಚನ್ನು ವೇಟ್ ಮಾಡ್ತಿದ್ದೀರಾ ಟಾಪ್ 4 ಬಂದುಬಿಟ್ಟು ಮೆಕ್ಯಾನಿಕಲ್ ಇಂಜಿನಿಯರಿಂಗು ಇಲ್ಲಿ ನೀವು ಡಿಸೈನು ಅನಾಲಿಸಿಸು ಮ್ಯಾನುಫ್ಯಾಕ್ಚರಿಂಗು ಅದೇ ರೀತಿ ಮೇಂಟೆನೆನ್ಸ್ ಆಫ್ ಸಿಸ್ಟಮ್ ಅದ್ರ ಬಗ್ಗೆ ಕಲಿತೀರಾ ಪ್ರಾಬ್ಲಮ್ ಕೂಡ ಕಲಿತೀರಾ ಮತ್ತು ಸ್ಕಿಲ್ ಅದೇ ರೀತಿ ಯಾವ ರೀತಿ ಟೆಕ್ನಿಕಲಿಟಿ ಇರುತ್ತೆ ಮಿಷಿನರಿ ಐಟಮ್ ಬಗ್ಗೆ ನೀವು ಈ ಮೆಕ್ಯಾನಿಕಲ್ ಬ್ರಾಂಚಲ್ಲಿ ನೀವು ಲರ್ನ ಮಾಡ್ತೀರಾ ನಂತರ ಇದೊಂದು ಟಾಪ್ 4 ಇದೆ ಇದು ಸದ್ಯಕ್ಕೆ ಸ್ವಲ್ಪ ಸ್ಕೋಪ್ ಅನ್ನು ಕಳ್ಕೊಂಡಿದೆ ಬಟ್ ಹಿಂದೆ ಸಾಕಷ್ಟು ಸ್ಕೋಪ್ ಇತ್ತು ಈಗ ಇದರಲ್ಲಿ ನೋಡೋದಾದರೆ ಟಾಪ್ ಕಂಪನಿಗಳು ಟಾಟಾ ಮೋಟರ್ಸ್ ಅಶೋಕ್ ಲೇಲ್ಯಾಂಡ್ ಥರ್ಮ್ಯಾಕ್ಸ್ ಸಿಮೆನ್ಸ್ ಮಹೇಂದ್ರ ಆ್ಯಂಡ್ ಮಹೇಂದ್ರ ಕಿರ್ಲೋಸ್ಕರ್ ಗಾಡ್ರೇಜ್ ಗ್ರೂಪ್ ಲಾರ್ಸನ್ ಆ್ಯಂಡ್ ಟರ್ಬೋ ಜನರಲ್ ಮೋಟರ್ಸ್ ಥೈಸ್ಕಿನ್ ಗ್ರೂಪ್ ಈ ರೀತಿ ಟಾಪ್ ಆಫ್ ದ ಬ್ರಾಂಚ್ಗಳಿದ್ದಾವೆ ಈಗ ಸದ್ಯಕ್ಕೆ ಡಿಮ್ಯಾಂಡ್ ಕಡಿಮೆ ಆಗಿದೆ ಬಟ್ ಫ್ಯೂಚರಲ್ಲಿ ಏನಾಗುತ್ತೆ ಗೊತ್ತಿಲ್ಲ ಬಟ್ ಮೆಕ್ಯಾನಿಕಲ್ ಕೂಡ ಒಳ್ಳೆ ಸ್ಯಾಲರಿನ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ ಇಫ್ ಯು ಹ್ಯಾವ್ ಸ್ಕಿಲ್ ನಂತರ ಇಲ್ಲಿ ನೋಡೋದಾದರೆ ಸ್ಯಾಲರಿ ಪ್ಯಾಕೇಜು ಅರೌಂಡ್ 4 ಲ್ಯಾಕ್ ಟು 6 ಲ್ಯಾಕ್ ಪರ್ ಅನ್ನಮ್ ಇತ್ತು ಅವರೇಜ್ ಸ್ಯಾಲರಿ ಎಷ್ಟು ಸ್ಯಾಲರಿ ಬಂದುಬಿಟ್ಟು 11 ಲ್ಯಾಕ್ ಪರ್ ಅನ್ನಮ್ ಇತ್ತು ಇದು ಅವರೇಜ್ ಸ್ಯಾಲರಿ ಫಾರ್ ಫಾರಿನ್ನು 14,000 ಡಾಲರ್ ಪರ್ ಅನ್ನಮ್ ಇತ್ತು ಈಗ ಪ್ರೆಸೆಂಟ್ ಸ್ಕೋಪ್ ಕಳ್ಕೊಂಡೋಗಿದೆ ಇನ್ ಕೇಸ್ ನಿಮಗೆ ಸ್ಕಿಲ್ ಇದ್ದರೆ ನಿಮಗೆ ನಾಲೆಜ್ ಇದ್ದರೆ ನೀವು ಆರಾಮಾಗಿ ಇಷ್ಟು ಸ್ಯಾಲರಿಯನ್ನು ಪಡ್ಕೋಬೋದು ಟಾಪ್ ಕಂಪ್ನಿ ಕೂಡ ಹೋಗ್ಬೋದು ಇದು ಡಿಪೆಂಡ್ ಆನ್ ನಿಮ್ಮ ಸಾಮರ್ಥ್ಯದ ಮೇಲೆ ಡಿಪೆಂಡ್ ಆಗಿರುತ್ತೆ ನಂತರ ಇಲ್ಲಿ ನೆಕ್ಸ್ಟ್ ನೋಡಿದ್ರೆ ನೀವು ಟಾಪ್ 5 ಸಿವಿಲ್ ಇಂಜಿನಿಯರಿಂಗು ಇಲ್ಲಿ ನಿಮಗೆ ಇದು ರಿಲೇಟೆಡ್ ಟು ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟು ಜಿಯೋಮೆಟ್ರಿಕಲ್ ಇಂಜಿನಿಯರಿಂಗು ಟ್ರಾನ್ಸ್ಪೋರ್ಟೇಷನ್ ಇಂಜಿನಿಯರಿಂಗು ಸ್ಟ್ರಕ್ಚರಲ್ ಅನಾಲಿಸು 3D ಡೆವಲಪ್ಮೆಂಟು ಹೌಸ್ ಹೋಲ್ಡು ಎನಿ ಅದರ್ ರಿಲೇಟೆಡ್ ಬಗ್ಗೆ ನೀವು ಸಿವಿಲ್ ಇಂಜಿನಿಯರಿಂಗ್ ಸ್ಟಡಿ ಮಾಡ್ತೀರಾ ನಂತರ ಇಲ್ಲಿ ಟಾಪ್ ಆಫ್ ದ ಕಂಪ್ನಿಗಳು ನೋಡೋದಾದರೆ L&T ಇಂಜಿನಿಯರಿಂಗ್ ಕನ್ಸ್ಟ್ರಕ್ಷನ್ ಡಿವಿಷನ್ ಲಾರ್ಸನ್ ಟರ್ಬೋ ಲಿಮಿಟೆಡ್ ಟಾಟಾ ಪ್ರಾಜೆಕ್ಟ್ ಲಿಮಿಟೆಡ್ ಇರ್ಕಾನ್ ಇಂಟರ್ನ್ಯಾಷನಲ್ ಲಿಮಿಟೆಡ್ JIP ಗ್ರೂಪ್ ಪಂಜಿ ಲಿಯೋಟ್ SR ಗ್ರೂಪ್ ಗಾಮನ್ ಇಂಡಿಯಾ ಲಿಮಿಟೆಡ್ ಹಿಂದೂಸ್ತಾನಿ ಕನ್ಸ್ಟ್ರಕ್ಷನ್ ಕಂಪ್ನಿ ಈ ರೀತಿ ಟಾಪ್ ಕಂಪ್ನಿಗಳಿರ್ತವೆ ಇನ್ ಕೇಸ್ ನಿಮಗೆ ಸ್ಕಿಲ್ ಇದ್ದರೆ ಸಿವಿಲ್ ಅಂತೂ ನೀವು 100,000 ರೂಪಾಯಿನ ಆರಾಮಾಗಿ ನೀವು ಮಾಡ್ಬೋದಾಗಿರುತ್ತೆ ಇಲ್ಲಿ ಅವರೇಜ್ ಸ್ಯಾಲ್ರಿ
3.5 lakh per annum to 5 lakh per annum ನಿಮಗೆ ಅವರೇಜ್ ಸ್ಯಾಲರಿ ಇರ್ತದೆ. ಐಎಸ್ ಸ್ಯಾಲರಿ ಬಂದುಬಿಟ್ಟು 10 lakh per annum ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದೇ ರೀತಿ ಅವರೇಜ್ ಪ್ಯಾಕೇಜ್ ಬಂದುಬಿಟ್ಟು $9,000 ಟು $10,000 ನಿಮಗೆ ಅರೌಂಡ್ USL ನಿಮಗೆ ಬರುತ್ತೆ. ಇಲ್ಲಿ ನೀವು ಬ್ರಾಂಚಸ್ಗಳನ್ನ ಚೂಸ್ ಮಾಡಿದ್ದನ್ನ ಕೇಳ್ಕೊಂಡಿದ್ದೀರಾ. ಇಲ್ಲಿ ಕಂಪ್ಲೀಟ್ ನಿಮ್ಮ ಸ್ಕಿಲ್ ಮೇಂಟೈನ್ ಆಗುತ್ತೆ. ನಿಮ್ಮ ಹತ್ರ ಸ್ಕಿಲ್ ಇಲ್ಲ, ನಮಗೇನು ನಾಲೆಜ್ ಇಲ್ಲ ಅಂದರೆ ಯಾವ ಬ್ರಾಂಚ್ಗೆ ಹೋದ್ರೂ ನಿಮಗೆ ಕಷ್ಟ ಆಗುತ್ತೆ. ಇನ್ ಕೇಸ್ ನಿಮಗೆ ಸ್ಕಿಲ್ ಇದೆ, ನಿಮಗೆ ನಾಲೆಜ್ ಚೆನ್ನಾಗಿದೆ ಅಂದರೆ ಯಾವ ಬ್ರಾಂಚ್ಗೆ ಹೋದ್ರೂ ನೀವು ಪಡ್ಕೋಬೇಕಾಗುತ್ತೆ. ಇಲ್ಲಿ ನಿಮಗೆ ISO ಆ ರೀತಿ ಸಾಫ್ಟ್ವೇರ್ ಫೀಲ್ಡ್ ಯಾಕೆ ಬಿಷ್ಟ ಅಂದರೆ ಪ್ರೆಸೆಂಟ್ ಬಂದುಬಿಟ್ಟು ಸಾಫ್ಟ್ವೇರ್ ಒಳ್ಳೆ ಟ್ರೆಂಡಿಂಗಲ್ಲಿದೆ, ಒಳ್ಳೆ ಸ್ಯಾಲರಿನೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದಕ್ಕೋಸ್ಕರ ಸಾಫ್ಟ್ವೇರ್ ಬಿಷ್ಟ್ ಅಂತ ಹೇಳ್ತಿದ್ದೀನಿ. ಬಟ್ ಫ್ಯೂಚರಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಇದು ಬಂದುಬಿಟ್ಟು ಅಕಾರ್ಡಿಂಗ್ ಟು ದ ರಿಪೋರ್ಟ್ ಪ್ರಕಾರ, ದಯವಿಟ್ಟು ಏನಾದರೂ ತಪ್ಪಿದ್ರೆ ನನಗೆ ಕ್ಷಮಿಸಿ. ಇದು ಅಕಾರ್ಡಿಂಗ್ ಟು ದ ರಿಪೋರ್ಟ್ ಪ್ರಕಾರ ನಾನು ಈ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ಒಟ್ಟಾರೆ ನಿಮಗೆ ಈ ವಿಡಿಯೋದಲ್ಲಿ ಸ್ವಲ್ಪ ಹೇಳೇ ಬಂತು ಅನ್ಕೋತೀನಿ, ಯಾವ್ಯಾವ ಬ್ರಾಂಚು, ಯಾವ್ಯಾವ ಟಾಪು, ಯಾವ್ಯಾವ ಕಂಪ್ನಿಗಳು ಅಂತ. ಇದೇ ರೀತಿ ನಿಮಗೆ ಡೀಟೇಲ್ ಆಗಿ ಡೈಲಿ ಅಪ್ಡೇಟ್ಸ್ ಬೇಕಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಎವ್ರಿ.